ನಾನು ಬೆಂಗಳೂರಿನಲ್ಲಿ ಇದ್ದೆ. ಆದರೆ ನನ್ನ ಅಕ್ಕನ ಗಂಡನಿಗೆ ನನಗೆ ಹೋಗಲಿಲ್ಲ. ಅದಕ್ಕೋಸ್ಕರ ಆ ಬೆಂಗಳೂರನ್ನು ಬಿಟ್ಟು ಬಂದ್ಬಿಟ್ಟೆ. ಈ ಅಪರಾತ್ರಿ ನೀವು ಎಲ್ಲಿಗೆ ಹೋಗಬೇಕು? ಯಾರ ಹತ್ರ ಹೋಗಬೇಕು? ನೋಡಿ, ನನ್ನ ಸ್ವಂತೂರು ಬೆಳಗಾವು ಅಂತ. ಆದರೆ ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲ. ಅಂದರೆ ನೋಡಿ, ಅನಾಥ ಅಂತೂ ಅಲ್ಲ. ದೇವಸ್ಥಾನಕ್ಕೆ ಹೊರಟ ತಂದೆ ತಾಯಿ ಎಲ್ಲ ನಮ್ಮ ಕಾರ್ಯ ಹೆಚ್ಚಿನದಾಗಿ ತೀರ್ಕೊಂಡು ಹೋದ್ರು. ಆದ್ರೆ ಸದ್ಯ ನನಗೆ ಇರುವಳು ನನ್ನ ಅಕ್ಕ ಮಾತ್ರ. ಅಂದರೆ ನೀವೀಗ ಎಲ್ಲಿಗೆ ಹೋಗಬೇಕು? ಯಾರ ಹತ್ರ ಹೋಗಬೇಕು? ನೋಡಿ ಸರ್, ಈ ಊರಲ್ಲಿ ನನ್ನ ಕ್ಲೋಸ್ ಫ್ರೆಂಡ್ ಅನುರಾಧ ಇದ್ಲು. ಆದ್ರೆ ಅವಳು ಇರ್ತಾಳೆ ಅಂತ ಅವಳನ್ನು ನೆನಪಿಕೊಂಡು ಈ ಊರಿಗೆ ಬಂದೆ. ಆದ್ರೆ ಅವಳು ಈ ಊರಲ್ಲಿ ಇಲ್ಲ. ಈಗ ಬಿಟ್ಟು ಎಲ್ಲೇ ಹೋಗ್ಬಿಟ್ಟಿದ್ದಾಳೆ. ನೋಡಿ, ಇದು ಹುಬ್ಬಳ್ಳಿ. ಇಲ್ಲಿ ತುಂಬಾ ದುಷ್ಟ ಹುಡುಗರಿದ್ದಾರೆ. ಅದಕ್ಕೋಸ್ಕರ ನೀವು ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗಲು ನಾನು ಇವರಿನವನಲ್ಲ. ನೀವು ತಪ್ಪು ತಿಳಿದುಕೊಳ್ಳ ಬಂದರೆ ನಮ್ಮೂರಿಗೆ ಬರಬಹುದು. ನೋಡಿ, ಅದಕ್ಕಂತಲೇ ನಾನು ನಿಮ್ಮನ್ನು ನಿಲ್ಲಿಸಿದ್ದು. ಮನೆಗೆ ಕರೆದುಕೊಂಡು ಹೋಗಲಿಕ್ಕೆ ನಾನು ಇಲ್ಲವನಲ್ಲ. ತಪ್ಪು ತಿಳಿದುಕೊಳ್ಳ ಬಂದರೆ ನೀವು ನಮ್ಮೂರಿಗೆ ಬರಬಹುದು. ನೋಡಿ, ನೀವು ಏನು ಕೆಲಸ ಮಾಡ್ತೀರಾ? ತಮ್ಮದು ಯಾವುದು? ನಾನು ಬೆಳಗಾವಿ ಡಿಸ್ಟ್ರಿಕ್ಟ್ನವನು. ಆದರೆ ಒಂದು ಪುಟ್ಟ ಹಳ್ಳಿ ರಾಜಾಪುರ ಗ್ರಾಮ ಅಂತ ಆಲ್ ರೌಂಡ್ ಬಿಸಿನೆಸ್ ಮಾಡೋ ಕನ್ನಡ ಬರ್ತಿ ಪ್ರಖ್ಯಾತ ಅಂತ ನನ್ನ ಹೆಸರು. ಅಂದ್ರೆ ನಿಮ್ಮ ಮದುವೆ ಆಗಿದೆಯಾ? ಮಕ್ಕಳೆಷ್ಟು? ಮದುವೆ ಮದುವೆ ಅನ್ನೋದು ಮುಂದಾಗಿ ಬರೆದ ನನ್ನ ಬಾಯಲಲ್ಲಿ ಮಕ್ಕಳಲ್ಲಿಂದ ಬರಬೇಕು. ಹಾಗೆ ತಮ್ಮದ ಮದುವೆ ಆಗಿದೆಯಾ? ನೋಡಿ, ಡಾಕ್ಟರ್ ಹೇಳಿದ್ದು ಒಂದೇ, ರೋಗಿ ಬಯಸಿದ್ದು ಒಂದೇ. ನಾನು ಇವನ ಪ್ರೀತಿ ಎಂಬ ಹುಚ್ಚನ್ನು ಹಚ್ಚಿಸಿ ಇವನ ಪ್ರೀತಿಸಲು ನಾಟಕ ಆಡಲೇಬೇಕು. ನನ್ನ ಪ್ರಯತ್ನ ನಾನು ಪಡಿಕೊಳ್ಳಲೇಬೇಕು. ಅದು ನನ್ನ ಜೀವನದಲ್ಲಿ ಮದುವೆ ಭಾಗ ಅನ್ನೋ ವಿಷಯನೇ ತೆಗಿಬೇಡಿ ವಿಕ್ರಾಂತ್. ನೋಡಿ, ಸುಂದರವಾದ ಹೆಣ್ಣು ಮದುವೆ ಆಗದೆ ಹುಡುಗರೆ ಈ ಸಮಾಜ ಏನೆಂದು ಮಾತನಾಡುತ್ತೆ ಗೊತ್ತಾ ನಿಮಗೆ? ನೋಡಿ, ಮದುವೆ ಆಗಲ್ಲ ಅಂತ ಅಲ್ಲ, ಆದ್ರೆ ಆಗ್ತೀನಿ. ಇನ್ನೂ 1 ವರ್ಷ ಕಾದು ನೋಡ್ಬೇಕು ಅನ್ನೋದೇ ನನ್ನ ಆಸೆ. ಕಾದು ನೋಡುವ ಆಸೆ ನಿನ್ನದಾದರೆ ಇಷ್ಟು ದಿನ ಕಾದುಕೊಂಡು ಬಂದು ನೀನು ಜೀವನವನ್ನು ಬಿಚ್ಚುವ ಆಸೆ ನನ್ನದು. ಹೇಗಾದರೂ ಮಾಡಿ ಇವರನ್ನು ನನ್ನ ಕೈವಶ ಮಾಡಿಕೊಳ್ಳಲೇಬೇಕು. ಯಾಕೆ ಮಿಸ್ಟರ್ ಪ್ರಕಾಶ್, ಯಾಕೆ ಮೌನ ಆಗಿಬಿಟ್ಟಿರಲ್ಲ? ಏನು ವಿಚಾರ ಮಾಡ್ತಾ ಇದ್ದೀರಾ? ನನ್ನ ಮಾತಿನಿಂದ ನಿಮ್ಗೆ ಏನಾದ್ರೂ ಬೇಜಾರವಾಯ್ತಾ? ಹಾಗೇನಿಲ್ಲ. ನಮ್ಮೂರಿನ ಬಸ್ ಬರುವುದು ಇನ್ನೂ 1 ಗಂಟೆ ಲೇಟ್ ಇದೆ. ಯಾಕೆ ನಿದ್ದೆ ಮಗು ಬರ್ತಾ ಇದೆ. ಇದಕ್ಕೇಗೆ ಚಿಂತೆ ಮಾಡ್ತೀರಾ ನನ್ನ ರಾಜ? ಈ ನಿಮ್ಮ ನಿದ್ದೆಯನ್ನು ಒದ್ದು ಓಡಿಸುವ ಮಬ್ಬು ನನ್ನಲ್ಲಿದೆ.
ನೋಡಿ, ಸುಮ್ಮನೆ ತಮಾಷೆ ಮಾಡಬೇಡಿ. ನನ್ನ ಹೆಸರು ಕಾವೇರಿ ಅಂತ. ವಾ, ತುಂಬಾ ಅಂದವಾದ ಹೆಸರು ಕಾವೇರಿ. ನಮ್ಮೂರಿನ ಬಸ್ಸು ಬಂತು, ನಡೆಯೋಣ. ಆಗ್ಲಿ, ಬನ್ನಿ ಹೋಗೋಣ.